ನಿನ್ನ ಕಡೆ ಕರೆಯಲು ಮಗಳಾಗಿ ಉನ್ನತನ ಫಲವ ನೀವೆನು ಪುಣ್ಯ ನದಿಯ ಪ್ರಜಾಯೇ ನೀನೆಂದು ಮನ್ನಿಸಿದಳಾದಿ ಮಾಯೆ ಸುರಭಿಸುವೆ ಮಗಳೇ ನಂದಿನಿ ಅಮ್ಮ ಕನಕಗಿರಿಯ ಮೂಲದಿಂದ ಉದ್ಭವಿಸಿ ಪ್ರವಹಿಸು. ನೀನು ಹುಟ್ಟಿದ ಕ್ಷಣದಲ್ಲಿಯೇ ಬತ್ತಿ ಹೋದಂತಹ ಕೆರೆಗಳು ತಾನೇ ತಾನಾಗಿ ತುಂಬುತ್ತದೆ. ಭೂಮಿಯ ಬರಗಾಲವನ್ನು ತೊರೆದು ಪಶ್ಚಿಮಾಂಬುದಿಯನ್ನು ಸೇರು. ಮುಂದಕ್ಕೆ ನಿನ್ನ ಕಟಿ ಪ್ರದೇಶದಲ್ಲಿ ಮಗಳಾಗಿ ನಾನೇ ಜನಿಸುವುದಕ್ಕಿದ್ದೇನೆ. ಭೂಲೋಕದಲ್ಲಿ ಧರ್ಮ ರಕ್ಷಣೆಯನ್ನು ಮಾಡುತ್ತಾ ಮಗಳೇ ನಿನಗೆ ಶುಭವಾಗಲಿ. ಜಯ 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 ಜಯ. ಸುರಬೆಸುತೆಗೆ ಏನು ತೊನೆದು ಮನಸ್ಸಿಯ ಸರ್ವೇಶ್ವರಿ ಕಣ್ಮರೆಯಾಗೆ ಪರಮಾನಂದದಿ ತಲೆಯಾಗುವ ಮರಿದೆಲ್ಲುವುದನ್ನೇ ಸುರಬೆಸುತೆಗೆ ತೊನೆದು ಮನಸ್ಸಿಯ ಸರ್ವೇಶ್ವರಿ ಕಣ್ಮರೆಯಾಗೆ. ಅಮ್ಮನನ್ನು ಪ್ರಾರ್ಥಿಸಿ ನನಗೆ ಮುಕ್ತಿ ಮಾರ್ಗವನ್ನು ಕರುಣಿಸಿದ್ದಾಯಿತು. ಇನ್ನೀಗ ತಾಯಿ ಹೇಳಿದಂತಹ ಮಾತುಗಳನ್ನು ಕೇಳುತ್ತಿದ್ದಾಗೆ ಆನಂದ ಹೆಚ್ಚಾಗುತ್ತಾ ಇದೆ. ಇದಕ್ಕೆ ಕಾರಣ ಜಾಬಾಲಿ ಮಹರ್ಷಿಗಳು ಕೊಟ್ಟದ್ದು ನನಗೆ ಪಾಪವಲ್ಲ, ವರ. ಯಾಕೆ ಗೊತ್ತೇ? ತಾಯಿಯ ಕಟಿ ಪ್ರದೇಶದಲ್ಲಿ ಮಗಳಾಗಿ ನಾನು ಜನಿಸುವವಳಿದ್ದೇನೆ. ಇದು ನನ್ನ ಪಾಲಿಗೆ ಬಂದಂತಹ ಭಾಗ್ಯ. ಅದಕ್ಕೆ ಬೇಕಾಗಿ ಈ ಕ್ಷಣದಲ್ಲಿ ಕನಕಾದ್ರಿ ಶೃಂಗವನ್ನೇ ಏರಿಕೊಳ್ಳುತ್ತೇನಂತೆ. ಆಗಸದ ಬೆಳುಗೊಡೆಯಡಿಗೆ ಆಗಸದ ಬೆಳುಗಡೆಯಡಿಗೆ ಸೊಗಸಾಗಿರುವ ಕನಕಾದ್ರಿ ಶೃಂಗದಿ. ಆಗಸದ ಬೆಳುಗೊಡೆಯಡಿಗೆ ಸೊಗಸಾಗಿರುವ ಕನಕಾದ್ರಿ ಶೃಂಗದಿ ಹೂಗಳಂಜಲಿಯಿಂದ ಪರಶಿವೆಗಾಗ ಮೋತ್ತದಲ್ಲಿಯೇ ಹೂಗಳಂಜಲಿಯಿಂದ ಪರಶಿವೆಗಾಗ ಮೋತ್ತದಲ್ಲಿ ಬಾಗಿ ಶಿರವನು ಲೋಗರಿಗೆ ನೆರಪಗೊಳೆನುತ್ತ ಪರಶಿವೆಗಾಗ ಮೋತ್ತದಲ್ಲಿ ಬಾಗಿ ಶಿರವನು ಲೋಗರಿಗೆ ನೆರವಾಗಲೆನ್ನುತ್ತ ಸಾಗಿ ಬಂದಳು ಮಾಘ ಶುದ್ಧದ ಪೌರ್ಣಮಿಯ ಶುಭ ದಿನದಿ. ಸಾಗಿ ಬಂದಳು ಮಾಘ ಶುದ್ಧದ ಪೌರ್ಣಮಿಯ ಶುಭ ದಿನದಿ ನದಿಯಾಗಿ ಮಾಘ ಶುದ್ಧದ ಪೌರ್ಣಮಿಯ ಶುಭ ದಿನದಿ ಸಾಗಿ ಬಂದಳು ನದಿಯಾಗಿ ನದಿಯಾಗಿ ನದಿಯಾಗಿ. ಮಾಘ ಶುದ್ಧದ ಪೌರ್ಣಮಿಯ ಶುಭ ದಿನದಿ ಮಾಘ ಶುದ್ಧದ ಪೌರ್ಣಮಿಯ ಶುಭ ದಿನದಿ ನದಿಯಾಗಿ ನದಿಯಾಗಿ ಸಾಗಿ ಬಂದಳು ಸಾಗಿ ಬಂದಳು. ನದಿಯಾಗಿ ನದಿಯಾಗಿ ಸಾಗಿ ಬಂದಳು. ನದಿಯಾದಳು. ನೇರವಾಗಿ ಕನಕಾದ್ರಿ ಶೃಂಗವನ್ನೇ ಏರಿದವಳಿದ್ದೇನೆ. ಆಗಸವೇ ಬೆಳುಗೊಡೆಯಾಗಿ ಗೋಚರಿಸುತ್ತಾ ಇದೆ. ಪರ್ವತ ಶಿಖರಗಳೆಲ್ಲವೂ ಕೂಡ ಕಂಬಗಳಾಗಿ ಕಾಣುತ್ತಾ ಇದೆ. ಆಹಾ,
ಇಲ್ಲಿಂದಲೇ ಪರಶಿವಿಗೆ ಹೂಗಳ ಅಂಜಲಿಯನ್ನು ಅರ್ಪಿಸಿ ಕೈ ಮುಗಿದವಳಿದ್ದೇನೆ. ಸರಿ ಸರಿ, ಚಂದ್ರನನ್ನೊಮ್ಮೆ ನೋಡಿದರೆ ಮಾಘ ಶುದ್ಧದ ಪೌರ್ಣಮಿಯ ಶುಭ ದಿನವಿದು. ಭೂಲೋಕಕ್ಕೆ ಬಂದಂತಹ ಬರಗಾಲವನ್ನು ನೀಗಿಸುವುದಕ್ಕೆ ಬೇಕಾಗಿ ನಾನು ನಂದಿನಿ ನದಿಯಾಗಿ ಹರಿಯಲೇಬೇಕು. ಪಶ್ಚಿಮಾಬ್ದಿಯಲ್ಲಿ ನಾನು ಪ್ರವಹಿಸಿ ಆಮೇಲೆ ಪಡುಗಡಲ ತಡಿಯನ್ನು ಸೇರಿ ಪರಶುರಾಮ ಸೃಷ್ಟಿಯಲ್ಲಿ ಇಳಿಯುವವಳಿದ್ದೇನೆ. ಭೂಲೋಕಕ್ಕೆ ಬಂದಂತಹ ಬರಗಾಲವನ್ನು ನೀಗಿಸುವುದಕ್ಕೆ ಬೇಕಾಗಿ ಮಾಘ ಶುದ್ಧದ ಪೌರ್ಣಮಿಯ ಶುಭ ದಿನದಂದು ದೇವದೇನುವಾದಂತಹ ಈ ನಂದಿನಿ ನದಿಯಾಗಿ ಹರಿಯುತ್ತೇನಂತೆ, ನದಿಯಾಗಿ ಹರಿಯುತ್ತೇನಂತೆ, ನದಿಯಾಗಿ ಹರಿಯುತ್ತೇನಂತೆ.